ತುಂಬಾ ಗಂಭೀರವಾಗಿ ಪರಿಗಣಿಸಿದ್ದೇವೆ. ನಿನ್ನೆ ನಾವು ಒಟ್ಟು 3 ತಂಡಗಳು ಮಾಡಿದ್ವಿ. ನಮ್ಮ DSP ಕೋಲಾರ ವಿಭಾಗ ಮಲ್ಲೇಶ್ ಅವರು ಮತ್ತು ಮುಳಬಾಗಲ ಇನ್ಸ್ಪೆಕ್ಟರ್ ಸತೀಶ್ ಅವರ ತಂಡ ಮತ್ತು ವೇಮಗಲ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಅವರ ತಂಡ ಮತ್ತು ನಮ್ಮ ಸ್ಪೆಷಲ್ ಸ್ಕ್ವಾಡ್ ಅಣ್ಣಯ್ಯ ಇವರೊಂದು ತಂಡದಿಂದ ನಾವು ಆರೋಪಿಗಳಿಂದ ನಾವು ತೀವ್ರವಾಗಿ ವಿಚಾರ ಮಾಡಿದಾಗ ಮೊದಲು ಒಂದು 4 ಜನ ಹೆಸರನ್ನು FIR ಅಲ್ಲಿ ಹೇಳಿದ್ದಾರೆ. ಯಾರೋ ಅವರು FIR ಅಲ್ಲಿ ಹೇಳಿದ್ರ ಅವ್ರನ್ನ ನಾವು ಘಟನೆ ನಡೆದ 1 ಗಂಟೆನಲ್ಲಿ ನಾವು ಅವರ ವಶಕ್ಕೆ ಪಡೆದು ವಿಚಾರಣೆ ನಾವು ಮಾಡಿದ್ದೀವಿ. ಅದರಲ್ಲಿ ಯಾರು ಈ ಘಟನೆಯಲ್ಲಿ ಇದರ ಇಲ್ಲವ ಅನ್ನೋದ್ರ ಬಗ್ಗೆ ನಾವು ಪೊಲೀಸರು ಚರ್ಚೆ ಮಾಡಿದಾಗ ಈ ಘಟನೆ ನಡೆಯುವ ಸಂದರ್ಭದಲ್ಲಿ ಆ 4 ಜನ ಯಾರು ಹುಡುಗರಿದ್ದಾರೆ ಅವರು ಈ ಘಟನೆಗೆ ಸಂಬಂಧ ಅಲ್ದವರಲ್ಲ, ಎಲ್ಲರೂ ಅದೆಲ್ಲ ಅರೆಸ್ಟ್ ಆಗಿದೆ ಅಥವಾ ಅಂತ ಎಲ್ಲ ಹೇಳ್ಕೊಂಡಿದ್ರು. ವೇಣುಗೋಪಾಲ್, ಚಂದನ್, ರೇವಂತ್ ಮತ್ತು ಗೌತಮ್ ಅಂತ ಹೇಳಿ ಇವರು ಯಾರು ನಾವು ಪ್ರೈಮ್ ಅಕ್ಯೂಸ್ಡ್ ಅಂತ ಈ ಕೇಸಲ್ಲಿ ನಾವು ಅನ್ಕೊತಾ ಇದ್ವಿ. ಅವರ ಒಂದು ಸಂಬಂಧಿಕರು, ಹಾಗಾಗಿ ನಾವು ಅವ್ರನ್ನ ವಿಚಾರಣೆ ಕರೆದಿದ್ವಿ. ಅವರು ಈ ಕೃತ್ಯದಲ್ಲಿ ಯಾವ ಥರ ಇದ್ದಾರೆ, ಏನಾಗಿದೆ ಅನ್ನೋದು ಮುಂದಿನ ವಿಚಾರಣೆಯಲ್ಲಿ ನಡೆಯುತ್ತೆ. ನಮಗೆ ಘಟನಾ ಸ್ಥಳದಲ್ಲಿ ಮತ್ತು ಪ್ರತ್ಯಕ್ಷ ಸಾಕ್ಷಿಗಳ ನಲ್ಲಿ ಎಲ್ಲ ಸ್ವಲ್ಪ ವಿಚಾರ ಮಾಡೋದು ಸ್ವಲ್ಪ ತಡ ಆಯಿತು. ಮತ್ತು ಅವರ ಶವ ಸಂಸ್ಕಾರ ಅದೆಲ್ಲ ಮಾಡಿಸೋದಕ್ಕೆ ಆಯಿತು. ನಾವೇನೇ ಮನೆ ಗೃಹಮಂತ್ರಿಗಳು ಎಲ್ಲರೂ ಲೀಡರ್ಸ್ ಬಂದವ್ರಿಗೆ ಪಶು ತರ್ಪಣೆ ನೀಡಿದ್ದಾರೆ. ಬಟ್ ನಮಗಿರುವಂಥ ಒಂದು ಪ್ರತ್ಯಕ್ಷ ಶಾಸ್ತ್ರ ಒಂದು ಸುಲಭ ಮೇಲೆ ನಮ್ಮದೇ ಇಂಟೆಲಿಜೆನ್ಸ್ ಮೇಲೆ ನಾವು ಬೆಳಗಿನ ಜಾವ ಒಂದು ವಿಶೇಷವಾದ ಕಾರ್ಯಾಚರಣೆ ನಡೆದು ಈ ಕೇಸಲ್ಲಿ ಭಾಗಿಯಾದಂಥ 6 ಜನರನ್ನು ನಾವು ಬಂಧಿಸುವಲ್ಲಿ ಯಶಸ್ವಿ ಆಗಿದೆ. ಅದರಲ್ಲಿ ಶ್ರೀ ವೇಣುಗೋಪಾಲ್ ಶ್ರೀನಿವಾಸ್ಪುರ, ಸಂತೋಷ್ ಬಂಗಾರಪೇಟೆ ಅಜ್ಜಪ್ಪನಹಳ್ಳಿ, ಮುನೇಂದ್ರ ಕೋಲಾರ ಟೌನ್, ನಾಗೇಂದ್ರ ಮುಳಬಾಗಲ್, ಹರ್ಷಿತ್ ಕೋಲಾರ ಕೊಲತ್ತೂರು ಅಂತ, ಮತ್ತು ಅರುಣ್ ಕುಮಾರ್ ವೇಮಗಲ್. ಇವರು ಇಷ್ಟು ಜನರು ಸಹ 2 ಬೈಕಲ್ಲಿ ಬಂದು ಅದರಲ್ಲಿ ವೇಣುಗೋಪಾಲ್ ಅವರು ಮತ್ತು ಸಂತೋಷ್ ಮತ್ತು ಮುನೇಂದ್ರ 3 ಜನ ಮೇನ್ ಅಟ್ಯಾಕ್ ಮಾಡಿದ್ದಾರೆ. ಮತ್ತು ನಾಗೇಂದ್ರ, ಹರ್ಷಿತ್ ಮತ್ತು ಅರುಣ್ ಕುಮಾರ್ ಅವರು ಅಲ್ಲಿಂದ ಘಟನಾ ಸ್ಥಳದಿಂದ ಎಸ್ಕೇಪ್ ಆಗೋದಕ್ಕೆ ಬೈಕ್ಗಳಲ್ಲಿ ಮತ್ತು ಅವರು ಸಹ ಪೆಪ್ಪರ್ ಸ್ಪ್ರೈ ಇಟ್ಕೊಂಡು ಆ ಘಟನೆ ನಡೆಯ ಸಂದರ್ಭದಲ್ಲಿ ಯಾರು ಅಲ್ಲಿ 3 ಜನ ಶ್ರೀನಿವಾಸ್ಪುರ ಇದ್ದರು ಅವರು ಸ್ಥಳಕ್ಕೆ ಬರೆದ್ರೆ ಅವ್ರನ್ನ ಎದುರಿಸಿ ಇವರೆಲ್ಲ ಒಟ್ಟಿಗೆ ಈ ಘಟನೆ ಈ ಘಟನೆಯನ್ನು ಅವರು ಮಾಡಿದ್ರು ಅಂತ ನಮಗೆ ಈಗ ಆರೋಪಗಳು ಬಂಧನ ಆದಮೇಲೆ ಪ್ರಾಥಮಿಕ ವಿಚಾರಣೆಯಲ್ಲಿ ಈಗ ನಮಗೆ ಗೊತ್ತಾಗಿದೆ. ಬಟ್ ಪ್ರಾಥಮಿಕ ವಿಚಾರಣೆಯಲ್ಲಿ ಯಾರು ಆರೋಪಿ ಇದ್ದಾನೆ, ವೇಣುಗೋಪಾಲ್ ಮತ್ತು ಕೌನ್ಸಿಲರ್ ಶ್ರೀನಿವಾಸ್ ಅವರ ವಿರುದ್ಧ ಕಳೆದ 4-5 ವರ್ಷಗಳಿಂದ ಸಹ ವಿವಿಧ ಕಾರಣಗಳಿಗೆ ಸಣ್ಣಪುಟ್ಟ ಜಗಳಗಳಾಗ್ತಾ ಇತ್ತು, ರಾಜಿ ಆಗ್ತಾ ಇತ್ತು, ಕೇಸ್ಗಳಾಗಿದೆ. ಆಮೇಲೆ ಇವ್ರ ಮನೆಗೆ ವೇಣುಗೋಪಾಲ್ ಅವರ ಮನೆಗೆ ಬೆಂಕಿ ಹಚ್ಚಿರೋ ಒಂದು ಪ್ರಕರಣ ನಡೆದಿದೆ. ಮತ್ತು ವೇಣುಗೋಪಾಲ್ ಅವರ ಹೆಂಡತಿ ಬಂದು ಈ ಸೀನಪ್ಪ ಅವರ ಸ್ವಂತ ಸೋದರ ಸಂಬಂಧ ಇದೆ, ಹಾಗಾಗಿ ಅವರನ್ನ ಒಂದು ಇವರು ಅಟ್ಯಾಕ್ ಮಾಡಿಬಿಡ್ತಿದ್ದಾರೆ. ಮತ್ತು ಮೊನ್ನೆ ನಡೆದಂತಹ ಈ ಚಂದಿಗಾನಹಳ್ಳಿ ರಾಕೇಶ್ ಒಂದು ಮರ್ಡರ್ ಕೇಸಲ್ಲಿ ಯಾರು ಆರೋಪಿಗಳಿದ್ದಾರೆ ಅವ್ರಿಗೆಲ್ಲರಿಗೂ ಸಹ ಶ್ರೀನಿವಾಸ್ ಅವರು ಸಪೋರ್ಟ್ ಮಾಡ್ತಾಯಿದ್ರು. ಬಟ್ ಆರೋಪಿಗಳ ವಿರುದ್ಧ ಇವರು ವೇಣುಗೋಪಾಲ್ ಅವರು ಹೆಲ್ಪ್ ಮಾಡ್ತಾಯಿದ್ರು ಅನ್ನೋದು ಒಂದು ಅವರಲ್ಲಿ ಮನಸ್ಸಲ್ಲಿ ತುಂಬ ಇದು ಇತ್ತು. ಅದಾದ ನಂತರ ಈ ವೇಣುಗೋಪಾಲ್ ಅವರ ಅಣ್ಣನ ತಮ್ಮ ಪವನ್ ಅನ್ನೋವನ್ನು ಒಂದು ಶ್ರೀನಿವಾಸ್ ಅವರ ಫ್ಯಾಮಿಲಿ ಸಂಬಂಧಪಟ್ಟಂಗೆ ಯಾರೋ ಒಂದು ಹೆಣ್ಣುಮಗಳನ್ನ ಲವ್ ಮಾಡ್ತದ ವಿಚಾರಕ್ಕೆ ಗಲಾಟೆಗಳಾಗಿ ಅವನ್ನೆಲ್ಲ ಹೊಡೆತಾ ಹಾಗೆ ಒಂದು ಕ್ರಿಯಾಪೂರ್ವ ಆಕ್ಸಿಡೆಂಟಲ್ಲಿ ಕನ್ವರ್ಟ್ ಆಗಿ ಅವ್ರಿಗೆ ಸತ್ತೋಗಿರ್ತಾರೆ. ನಿನ್ನೆ ಒಂದು ತಿಥಿ 4ನೇ ವರ್ಷದ ತಿಥಿ, ಹಾಗಾಗಿ ಇದೆಲ್ಲ ಆಗೋದಕ್ಕೆ ಕಾರಣ ಸೀನಪ್ಪ ಅವರೇ ಇರ್ಬೋದಂತ ಇವರು ಮನಸ್ಸಲ್ಲಿ ಗ್ರಿಡ್ಜ್ ಇಟ್ಕೊಂಡು ಆ ತಿಥಿ ದಿನವೇ ಇವ್ರನ್ನ ಮುಗಿಸ್ಬೇಕಂತ ಒಂದು ದಿವಸ ಹಿಂಜನೆ ಕ್ಯಾನ್ಸಲ್ ಮಾಡಿ ಎಲ್ಲ ಪ್ರೋಗ್ರಾಮ್ಗಳು ಕ್ಯಾನ್ಸಲ್ ಮಾಡಿಕೊಂಡು ಭಾನುವಾರನೇ ಇವರು ಬಂದು ಸ್ಪಾಟು ಮತ್ತು ಸ್ಮಶಾನ ಮತ್ತು ಟೂಲ್ಸು ಎಲ್ಲ ಸಂಪನ್ಮೂಲಗಳು ಕೂಡಿಕೆ ಮಾಡಿಕೊಂಡು ಇವನು ಬೆಳಗ್ಗಿಂದನೇ ಇವರು ತೋಟದ ಮನೆಯಿಂದ ಮತ್ತು ಬಂದು ಬೇಸ್ಗಳನ್ನ ವಾಚ್ ಮಾಡಿ ಈ ಕೃತ್ಯ ನಡೆದು ತಿರ್ಗಾ ಅಲ್ಲಿಂದ ಅವರು ಬೇರೆ ಕಡೆ KGF ಕಡೆ ಹೊರಟಿದ್ದಾರೆ. ಅವೆಲ್ಲೆಲ್ಲ ಮೊಬೈಲ್ಸು ಎಲ್ಲ ಸಹ ಸ್ವಿಚ್ ಆಫ್ ಮಾಡಿಕೊಂಡು ಇದ್ದ ಸಂದರ್ಭದಲ್ಲಿ ನಮಗೆ ಇರೋವಂಥ ಪೊಲೀಸ್ ಮಾಹಿತಿ ಮತ್ತು ಬಲ ಮಾಹಿತಿಗಳನ್ನು ಮಾರ್ಗ ಮೇಲೆ ಇವತ್ತು ನಿನ್ನೆ ಎಲ್ಲ ಸತತವಾಗಿ ಕಾರ್ಯಕ್ರಮ ಮಾಡಿ ನಮ್ಮ ಆಫೀಸರ್ಸು
ಬೆಳಗಿನ ಜಾವ ವೇಮಗಲ್ ಸ್ಟೇಷನ್ ಲಿಮಿಟ್ಸು ಲಕ್ಷ್ಮೀ ಸಾಗರ ಏನು ಕೆ ಸಿ ವ್ಯಾಲಿಗೆ ಹೋಗುತ್ತೆ ಆ ಲಕ್ಷ್ಮೀ ಸಾಗರದಲ್ಲಿ ಈ ಗುಂಪು ಎಲ್ಲರೂ ಒಟ್ಟಿಗೆ ಇದ್ದಾರೆ ಅನ್ನೋದು ಒಂದು ಖಚಿತ ಮಾಹಿತಿ ಮೇರೆಗೆ ನಮ್ಮ ಸಿಬ್ಬಂದಿಯವರು ದಾಳಿ ಮಾಡಿದಾಗ ವೇಣುಗೋಪಾಲ್ ಮತ್ತು ಮುನೀಂದ್ರ ಮತ್ತು ಈ ಸಂತೋಷ್ ಈ ಮೂರು ಜನ ತಿರುಗಾ ಸಣ್ಣ ಚಾಕುಗಳಿಂದ ನಮ್ಮ ಪೊಲೀಸ್ ಸಿಬ್ಬಂದಿ ಮೇಲೆ ಅಟ್ಯಾಕ್ ಮಾಡಕ್ಕೆ ಬಂದಿದ್ದಾರೆ. ಅದರಲ್ಲಿ ನಮ್ಮ ವೇಮಗಲ್ ಠಾಣೆಯ ಇನ್ಸ್ಪೆಕ್ಟರ್ ಆದಂಥ ವೆಂಕಟೇಶ್ ಅವರು ಮತ್ತು ಸಿ ಪಿ ಐ ಮುಲ್ಬಾಗಿಲು ಸತೀಶ್ ಅವರು ಮತ್ತು ನಮ್ಮ ನಾಗೇಶ್ ಅಂತ ವೇಮಗಲ್ ಡ್ರೈವರು ಮಂಜುನಾಥ್ ಅಂತ ಎ ಆರ್ ಎಸ್ ಐ ಮತ್ತು ಇನ್ನೂ ಅವರು ಮುಳುಬಾಗಿಲು ಈ ನಾಲ್ಕು ಜನ ಅವರು ಇಡೀ ಸಂದರ್ಭದಲ್ಲಿ ಅವ್ರಿಗೆ ಶಾಖ ತೋರಿಸಿದಾಗ ಮತ್ತು ಅವರು ತಪ್ಪಿಸ್ಕೊಳ್ಳೋಕೆ ಆ ಕತ್ಲಲ್ಲಿ ತಪ್ಪಿಸ್ಕೊಂಡು ಹೋಗ್ತಾಯಿದ್ರು ಅವ್ರು ಸರ್ಯಾಗಿ ಆಗ್ತಾರಲ್ಲ ಹಾಗೆ ಏರಲ್ಲಿ ಫೈನ್ ಮಾಡಿದ್ರು ಸಹ ನಿಂತಿಲ್ಲ ಹಾಗಾಗಿ ಅನಿವಾರ್ಯವಾಗಿ ಶೂಟ್ ಮಾಡಿದಾಗ ಮತ್ತು ಮುನೀಂದ್ರ ಅವ್ರಿಗೆ ಎರಡು ಕಾಲಲ್ಲಿ ಗಾಯ ಆಗಿದೆ ಅವ್ರು ಕುಸಿದು ಬೀಳ್ತಾರೆ ಮತ್ತು ಇನ್ನೊಬ್ಬನ್ನ ಅಲ್ಲಿ ಸ್ಥಳದಲ್ಲೇ ಮಾಡಿದ್ದಾರೆ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಇವರು ಡಿ ಎಸ್ ಪಿ ಅವರು ಜೊತೆ ಇದ್ದಂತಹ ವಿಠಲ್ ಪಿ ಎಸ್ ಐ ಮತ್ತು ನಮ್ಮ ಅಣ್ಣಯ್ಯ ಅವರು ಮಿಕ್ಕಿದ ಆರೋಪಿಗಳನ್ನ ಸಹ ಓಡೋಗ್ತವ್ರನ್ನ ಹಿಡ್ಕೊಳ್ಳಲ್ಲಿ ಯಶಸ್ವಿಯಾಗಿದೆ. ಸೊ ಯಾರ್ಯಾರು ಈಗ ಗಾಯಕ್ಕೊಳಗಾಗಿದ್ದರೆ ಎಸ್ ಎನ್ ಆಸ್ಪತ್ರೆ ಚಿಕಿತ್ಸೆ ಪಡ್ತಿದ್ದಾರೆ, ಪೊಲೀಸ್ ಆಫೀಸರ್ಸು ಚಿಕಿತ್ಸೆ ಪಡಿತಾ ಇದ್ದಾರೆ, ಮತ್ತು ಮಿಕ್ಕಿದವರ ಎಲ್ಲ ಆರೋಪಿಗಳನ್ನ ನಾವು ಬಂದೇ ಮಾಡಿದ್ವಿ. ಇದಕ್ಕೆ ಇನ್ನೂ ಕೂಲಂಕುಷವಾದಂತಹ ಒಂದು ವಿಚಾರಣೆ ಅಗತ್ಯ ಇದೆ, ಸಾಕ್ಷ್ಯಾಧಾರಗಳ ಅವಶ್ಯಕತೆ ಇದೆ, ಮತ್ತು ಟೆಕ್ನಿಕಲ್ ಡೇಟಾ ನೋಡಬೇಕಾಗಿದೆ. ಪ್ರತಿಯೊಂದು ಆಯಾಮಗಳಲ್ಲಿ ಇದು ವೈಯಕ್ತಿಕನ ರಾಜಕೀಯನ ಅಥವಾ ರಾಜಕೀಯದಲ್ಲಿ ಇವರು ಬೆಳೀತಾ ಇದ್ದರು ಇದಕ್ಕೆ ಇವರ ಶತ್ರುಗಳಿದ್ದಾರ, ಮತ್ತು ಆಂಧ್ರದಿಂದ ಒಂದು ಆ ಜಲ್ಲಿ ಕ್ರಷರ್ ವಿಚಾರದಲ್ಲಿ ಇವ್ರಿಗೆ ಒಂದು ವೈಮಶ ಇತ್ತು, ಮತ್ತು ಲ್ಯಾಂಡ್ ಡಿಸ್ಪ್ಯೂಟ್ಸಲ್ಲಿ ಇತ್ತು, ಮತ್ತು ಇದೇ ಒಂದೇನ ಮತ್ತು ಬೇರೆ ಬೇರೆ ಆಯಾಮಗಳೆಲ್ಲ ಸಹ ಪ್ರತಿಯೊಂದನ್ನು ನಾವು ವಿಚಾರ ಮಾಡಿದ ಮೇಲೆ ನಾವು ಒಂದು ಈ ಸಾವಿಗೆ ಒಂದು ನಿಖರವಾದಂತಹ ಏನು ಉತ್ತರ ನಾವು ಕೊಡ್ಬೋದು. ಈ ಸದ್ಯಕ್ಕೆ ಪರಿಸ್ಥಿತಿ ಶಾಂತವಾಗಿದೆ, ಮತ್ತು ಅವರು ಇವರೆಲ್ಲ ಒಂದ್ಸತಿ ಟ್ರೀಟ್ಮೆಂಟ್ ಆಗಿ ಇಲ್ಲಿ ಆಚೆ ಬಂದ ನಂತರ ಕೂಲಂಕುಷವಾಗಿ ನಮ್ಮ ಈ ತನಿಖೆಯನ್ನು ನಮ್ಮ ಸಿ ಪಿ ಐ ಗೌಡಪಲ್ಲಿ ಶ್ರೀನಿವಾಸಪುರ ಇನ್ಚಾರ್ಜ್ ದಯಾನಂದ್ ಅವರು ನಡೆಸ್ತಾರೆ, ಮತ್ತು ಡಿ ಎಸ್ ಪಿ ಮಲ್ಲೇಶ್ ಅವರ ನೇತೃತ್ವದಲ್ಲಿ ಎಲ್ಲ ಬಂಧನ ಕಾರ್ಯ ಯಶಸ್ವಿಯಾಗಿ ನಡೆದಿದೆ. ಮುಂದಿನ ಎಂಥ ತನಿಖೆಯನ್ನು ನಾವು ಪ್ರತಿಯೊಂದು ಅಂಶದಲ್ಲಿಯೂ ಸಹ ನಾವು ಕಟ್ಟುನಿಟ್ಟಾಗಿ ತನಿಖೆ ಮಾಡ್ತೀವಿ.